ಅಪ್ಪ! ಮನಸ್ಸು ತುಂಬ ನೋವಾಗುತ್ತೆ. ತಡ್ಕೊಳಕ್ಕಾಗದೇ ಇರೋಷ್ಟು. ಆ ನೋವು ಒಂದು ಸಲ ಬಂದರೆ 100 ಸಾರಿ ಸತ್ತಂತೆ. ಅರ್ಧ ಸತ್ತೇ ಹೋಗಿದ್ದೀನಿ, ಬದುಕೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಬದುಕಿದ್ದೀನಂದರೆ ಅದು ನೀನು ಕೊಟ್ಟೋಗಿರೋ ಒಂದೇ ಒಂದು ಕಾಣಿಕೆ. ನೀನು ಬಿಟ್ಟೋಗಿರೋ ಒಂದು ಕಾಣಿಕೆ. ತಪ್ಪು ಯಾರದ್ದು ಗೊತ್ತಿಲ್ಲ. ಇಲ್ಲಿ ಇಬ್ರದ್ದು ತಪ್ಪಾಗಿದೆ. ಅದಕ್ಕೆ ಪ್ರತಿಫಲ, ಅದಕ್ಕೆ ಉಡುಗೊರೆ ಈ ಜಗತ್ತನ್ನೇ ತಿಳಿದೇ ಇರೋ 2 ಕಂದಮ್ಮಗಳು. ಅವರಿಗೆ ನೀನು ಬಿಟ್ಟು ಹೋದೆ ಅಂತ ನಾನು ಬಿಟ್ಟು ಹೋಗೋಕ್ಕಾಗಲ್ಲಲ್ಲ. ನೀನು ಬಿಟ್ಟು ಹೋದಾಗೆ ನಾನು ಅರ್ಧ ಸತ್ತು ಹೋಗಿದ್ದೀನಿ. ಇನ್ನು ಚೂರರ ಬದುಕಿದ್ದೀನಿ ಅಂದರೆ ಅದಕ್ಕರ್ಥ ಆ ಮಕ್ಕಳು. ಯಾಕೆ ಈ ರೀತಿ ಮಾಡಿದೆ ಅಂತಂದು ಕೇಳಲ್ಲ. ಯಾಕಂದರೆ ನಿನಗೆ ಅದರಲ್ಲೇ ಸಂತೋಷ ಇತ್ತು. ಪ್ರತಿದಿನಾನು ನಿನಗೋಸ್ಕರ ಪ್ರೀತಿಯಿಂದ ಪ್ರೀತಿ ಇಟ್ಕೊಂಡು ಅಡುಗೆ ಮಾಡಿ ಪ್ರೀತಿಯಿಂದ ಕಾಯ್ತಾ ಕೂತಿದ್ದೆ. 12 ಆಯಿತು ಗಂಟೆ, ಬರಲೇ ಇಲ್ಲ. ನೀನು ಬಂದಾಗ ಪ್ರೀತಿಯಿಂದ ಬಡಿಸ್ಬೇಕು ಅಂತ ಅಂದ್ಕೊಂಡೆ. ನಿನಗೆ ನಾನು ನೋಡಿದ ತಕ್ಷಣ ಅದು ಏನಾಗ್ತಿತ್ತೋ ಗೊತ್ತಿಲ್ಲ. ನಿನಗೆ ನನ್ನ ಪ್ರೀತಿಗಿಂತ ನನ್ನ ಮೇಲಿರೋ ದ್ವೇಷನೇ ಹೆಚ್ಚಾಯಿತು. ನನ್ನ ಪ್ರೀತಿ ನಿನಗೆ ಕಾಣಿಸ್ಲೇ ಇಲ್ಲ. ಯಾಕಂತ ಕೇಳಲ್ಲ. ಯಾಕಂದರೆ ಅಲ್ಲಿ ನಿನ್ನ ಸಂತೋಷನೇ ನನಗೆ ಇಂಪಾರ್ಟೆಂಟ್. ನಿನಗೆ ಆ ಸಂತೋಷ ಸಿಗುತ್ತಂದರೆ ಸಾಕಾಗೋಷ್ಟು ನಾನು ಅಳ್ತಾ ಇರ್ತೀನಿ. ಆದರೂ ನಿನಗೆ ಸಾಕಾಗಲೇ ಇಲ್ಲ. ಯಾಕೆ ಅಂತಂದು ನಾನು ಕೇಳಲ್ಲ. ಯಾಕೆ ಅಂತ ಕೇಳಿದರೆ ನಿನಗೆ ಮತ್ತೆ ನೋವಾಗುತ್ತೆ. ನಿನಗೆ ಸಿಗೋ ಸಂತೋಷನ ಹಾಳಾಗೋಗುತ್ತೆ. ಪ್ರತಿದಿನ ಅಳ್ತಾನೇ ಇರ್ತೀನಿ. ಆದರೆ ಎಷ್ಟು ಅಂತ ಅಳ್ಳಿ, ನನಗೆ ಒಂದು ಪೇಷನ್ಸ್ ಅನ್ನೋದು ಐತಲ್ಲ. ನಾನು ಅದನ್ನು ನನ್ನನ್ನು ನಾನು ಕಳ್ಕೊಳ್ಳೋಷ್ಟು ಮಟ್ಟಿಗೆ ಕಿರ್ಚಿದೆ, ಅತ್ತೆ ಕರೆದೆ, ಕೂಗಾಡಿದೆ. ಮತ್ತು ನಿನಗೋಸ್ಕರ ಬದಲಾದೆ. ನೀನು ದಿನನಿತ್ಯ ನಾನು ಅಳ್ತಾನೆ ಇರಬೇಕಂದ್ರೆ ಪ್ರತಿದಿನ ಅಳ್ತಾನೆ ಇರ್ತೀನಿ ಅಂತ ಬದಲಾದೆ. ನಿನಗೋಸ್ಕರ ಕಾದೆ, ಆ ಪ್ರೀತಿನ ಮುಡುಪಾಗಿಟ್ಟೆ. ಆದರೆ ನೀನು ಕೊಟ್ಟಿದ್ದೇನು ಗೊತ್ತಾ? ಬರೀ ನೋವು. ನೀನು ಏನೇ ನೋವು ಕೊಟ್ಟರು ನಾನು ಈಗಲೂ ನಿನ್ನ ಮೇಲೆ ದ್ವೇಷ ಇಲ್ಲ ನನಗೆ. ಯಾಕಂದರೆ ನಾನು ಪ್ರೀತಿಸೋದು ಮಾತ್ರ ಕಲಿತೆ, ನಿನ್ನ ಮೇಲೆ ದ್ವೇಷ ಮಾಡೋದು ಕಲ್ತಿಲ್ಲ. ನೀನೆಲ್ಲೇ ಇರು, ಚೆನ್ನಾಗಿರು. ನಾನು ಯಾವತ್ತೂ ನಿನ್ನ ಮೇಲೆ ದ್ವೇಷ ಮಾಡಲ್ಲ. ಯಾಕಂದರೆ ಪ್ರೀತಿ ಮಾಡಬೇಕಾದ್ರೆ ಅನಿಸ್ತಿತ್ತು, ಯಾಕೆ ಇಷ್ಟು ಪ್ರೀತಿ ಸುಂದರವಾಗಿದೆ ಅಂತ. ನಾನು ಪ್ರೀತಿ ಬರುವಷ್ಟರಲ್ಲೇ ನೀನು ಅರ್ಧ ಪ್ರೀತಿನೇ ನನ್ನ ಮೇಲೆ ಕಳ್ಕೊಂಬಿಟ್ಟಿದ್ದೆ. ನಾನು ನಿಜವಾದ ಪ್ರೀತಿಸೋಕ್ಕೆ ಸ್ಟಾರ್ಟ್ ಮಾಡಿದೆ. ನೀನು ನಿಜವಾದ ಪ್ರೀತಿ ಹೆಸರಲ್ಲಿ ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ತಪ್ಪೇ ಯಾರ್ದು ಅಂತ ಇದುವರೆಗೂ ನನಗೆ ಗೊತ್ತೇ ಆಗಲಿಲ್ಲ. ನೀನೆಲ್ಲಾದರೂ ಇರು, ಚೆನ್ನಾಗಿರು. ನಿನ್ನ ಸಾಯೋ ತನಕ ನಾನು ಯಾವತ್ತೂ ದ್ವೇಷ ಮಾಡಲ್ಲ. ಯಾಕಂದರೆ ನನಗೆ ಪ್ರೀತಿ ಹೆಸರಲ್ಲಿ ಮೋಸ ಏನಂತ ತಿಳಿಸ್ಕೊಟ್ಟಿದೀಯ. ಮುಂದೆ ನಾನು ಬದುಕೋದಕ್ಕೆ ಎಲ್ಲ ಪಾಠಗಳನ್ನು ಮುಂದೆ ನೀನು ಕಲಿಸ್ಕೊಟ್ಟಿದೀಯ. ನನ್ನ ಜೀವನದಲ್ಲಿ ನೀನು ಎಲ್ಲದನ್ನು ಹೇಳ್ಕೊಟ್ಟು ಹೋಗಿದೀಯ. ಅದೊಂದೇ ನನಗೆ ಪ್ಲಸ್ ಪಾಯಿಂಟ್. ನಾನು ಯಾವತ್ತೂ ಯಾವ ಕ್ಷಣದಲ್ಲೂ ನಿನ್ನ ದ್ವೇಷ ಮಾಡಲ್ಲ. ನೀ ಎಲ್ಲಾದರೂ ಇರು, ಹೇಗಾದರೂ ಇರು. ಪ್ರತಿ ಕ್ಷಣ ಪ್ರತಿ ಗಳಿಗೆನೂ ನೀನು ಚೆನ್ನಾಗಿರ್ಬೇಕಂತಂದೇ ಬಯಸ್ತೀನಿ.